ಪೋರ್ಟಬಲ್ ಏರ್ ಸಂಕೋಚಕವು ನ್ಯೂಮ್ಯಾಟಿಕ್ ಪವರ್ ಟೂಲ್ಗಳಿಗಾಗಿ ಒತ್ತಡದ ಗಾಳಿಯನ್ನು ಉತ್ಪಾದಿಸಲು ಬಳಸಲಾಗುವ ಅತ್ಯಗತ್ಯ ಸಾಧನವಾಗಿದೆ. ಏರ್ ಕಂಪ್ರೆಸರ್ನ ಪ್ರಮುಖ ವೈಶಿಷ್ಟ್ಯಗಳು ನಿಖರವಾದ ಒತ್ತಡ ನಿಯಂತ್ರಣ ಮತ್ತು ಪೋರ್ಟಬಿಲಿಟಿಯೊಂದಿಗೆ ವಿವಿಧ ನ್ಯೂಮ್ಯಾಟಿಕ್ ಉಪಕರಣಗಳನ್ನು ಶಕ್ತಿಯುತಗೊಳಿಸುವಲ್ಲಿ ಅವುಗಳ ಬಹುಮುಖತೆಯನ್ನು ಒಳಗೊಂಡಿವೆ. ಇದು ವೈವಿಧ್ಯಮಯ ಅಪ್ಲಿಕೇಶನ್ಗಳಿಗೆ ಅವಶ್ಯಕವಾಗಿದೆ. ಪೋರ್ಟಬಲ್ ಏರ್ ಕಂಪ್ರೆಸರ್ನ ಮುಖ್ಯ ಭಾಗಗಳನ್ನು ಗುರುತಿಸುವ ಮೂಲಕ ಪ್ರಾರಂಭಿಸೋಣ. ಮೋಟಾರು ಸಂಕೋಚಕ ಪಂಪ್ ಅನ್ನು ಚಾಲನೆ ಮಾಡುತ್ತದೆ. ವಿವಿಧ ಅನ್ವಯಗಳಿಗೆ ಸಂಕುಚಿತ ಗಾಳಿಯನ್ನು ಉತ್ಪಾದಿಸಲು ಶಕ್ತಿಯನ್ನು ನೀಡುತ್ತದೆ. ಸಂಕೋಚಕ ಪಂಪ್ ಗಾಳಿಯನ್ನು ಸಂಕುಚಿತಗೊಳಿಸುತ್ತದೆ ಮತ್ತು ಅದನ್ನು ಶೇಖರಣಾ ತೊಟ್ಟಿಗೆ ತಲುಪಿಸುತ್ತದೆ. ನ್ಯೂಮ್ಯಾಟಿಕ್ ಉಪಕರಣಗಳ ಬಳಕೆಗೆ ಸಿದ್ಧವಾಗಿದೆ. ಶೇಖರಣಾ ತೊಟ್ಟಿಯು ಸಂಕುಚಿತ ಗಾಳಿಯನ್ನು ಸಂಗ್ರಹಿಸುತ್ತದೆ. ನ್ಯೂಮ್ಯಾಟಿಕ್ ಉಪಕರಣಗಳಿಂದ ತಕ್ಷಣದ ಬಳಕೆಗೆ ಸ್ಥಿರವಾದ ಪೂರೈಕೆಯನ್ನು ಖಾತ್ರಿಗೊಳಿಸುತ್ತದೆ. ಒತ್ತಡ ನಿಯಂತ್ರಕವು ಸಂಕುಚಿತ ಗಾಳಿಯ ಔಟ್ಪುಟ್ ಒತ್ತಡವನ್ನು ನಿಯಂತ್ರಿಸುತ್ತದೆ. ಉಪಕರಣದ ಅವಶ್ಯಕತೆಗಳಿಗೆ ಅನುಗುಣವಾಗಿ ನಿಖರವಾದ ಹೊಂದಾಣಿಕೆಗೆ ಅವಕಾಶ ನೀಡುತ್ತದೆ. ಒತ್ತಡದ ಮಾಪಕವು ಶೇಖರಣಾ ತೊಟ್ಟಿಯೊಳಗಿನ ಒತ್ತಡದ ಮಟ್ಟವನ್ನು ಸೂಚಿಸುತ್ತದೆ. ಬಳಸುವ ಮೊದಲು ಯಾವಾಗಲೂ ಸುರಕ್ಷತಾ ಕೈಗವಸುಗಳು, ಕನ್ನಡಕಗಳು, ಮೂಗು ಮಾಸ್ಕ್ ಮತ್ತು ಶ್ರವಣ ರಕ್ಷಣೆಯನ್ನು ಧರಿಸಿ. ಏರ್ ಸಂಕೋಚಕವನ್ನು ಸ್ಥಿರ ಮೇಲ್ಮೈಯಲ್ಲಿ ಇರಿಸಿ. ಒತ್ತಡದ ಪೈಪ್ ಮೆದುಗೊಳವೆಯನ್ನು ಸಂಕೋಚಕಕ್ಕೆ ಬಿಗಿಯಾಗಿ ಲಗತ್ತಿಸಿ ಗಾಳಿಯ ಸೋರಿಕೆಯನ್ನು ಖಾತ್ರಿಪಡಿಸಿಕೊಳ್ಳಿ. ಒತ್ತಡದ ಪೈಪ್ ಮೆದುಗೊಳವೆ ಇನ್ನೊಂದು ತುದಿಯನ್ನು ಬಳಕೆಗೆ ಬೇಕಾದ ಉಪಕರಣವನ್ನು ಸಂಪರ್ಕಿಸಿ. ಸಂಕೋಚಕವನ್ನು ವಿದ್ಯುತ್ ಮೂಲಕ್ಕೆ ಸಂಪರ್ಕಿಸಿ. ಸಂಕೋಚಕವನ್ನು ಆನ್ ಮಾಡಿ ಮತ್ತು ಒತ್ತಡವನ್ನು ನಿರ್ಮಿಸಲು ಬಿಡಿ. ಅಪೇಕ್ಷಿತ ಒತ್ತಡದ ಸೆಟ್ಟಿಂಗ್ಗೆ ನಿಯಂತ್ರಕವನ್ನು ಹೊಂದಿಸಿ. ಒತ್ತಡದ ಗಾಳಿಯನ್ನು ಉಪಕರಣದ ಮೂಲಕ ಹಾದುಹೋಗಲು ಅನುಮತಿಸಲು ನಾಬನ್ನು ಆನ್ ಸ್ಥಾನಕ್ಕೆ ತಿರುಗಿಸಿ. ಒಮ್ಮೆ ಉಪಕರಣದ ಬಳಕೆಯನ್ನು ಮಾಡಲಾಗುತ್ತದೆ, ಸಂಕೋಚಕವನ್ನು ಆಫ್ ಮಾಡಿ ಮತ್ತು ಅದನ್ನು ಸುರಕ್ಷಿತವಾಗಿ ಸಂಗ್ರಹಿಸಿ. ಅಡಚಣೆಗಳನ್ನು ತಡೆಗಟ್ಟಲು ಮತ್ತು ಗಾಳಿಯ ಹರಿವನ್ನು ನಿರ್ವಹಿಸಲು ನಿಯಮಿತವಾಗಿ ಸ್ವಚ್ಛಗೊಳಿಸಿ ಸಂಕೋಚಕ ದಕ್ಷತೆಯನ್ನು ಖಚಿತಪಡಿಸುತ್ತದೆ. ಯಾವುದೇ ಗಾಳಿಯ ಸೋರಿಕೆಯನ್ನು ತಡೆಗಟ್ಟಲು ಏರ್ ಮೆದುಗೊಳವೆ ಸಂಪರ್ಕಗಳನ್ನು ಸರಿಯಾಗಿ ಬಿಗಿಗೊಳಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಸೋರಿಕೆಯನ್ನು ತಡೆಗಟ್ಟಲು ಮತ್ತು ಸ್ಥಿರವಾದ ಒತ್ತಡವನ್ನು ಖಚಿತಪಡಿಸಿಕೊಳ್ಳಲು ಧರಿಸಿರುವ ಅಥವಾ ಹಾನಿಗೊಳಗಾದ ಘಟಕಗಳನ್ನು ಪರೀಕ್ಷಿಸಿ ಮತ್ತು ಬದಲಾಯಿಸಿ. ಸರಿಯಾದ ಕಾರ್ಯನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಅಧಿಕ ಬಿಸಿಯಾಗುವುದನ್ನು ತಡೆಯಲು ಸಂಕೋಚಕ ಭಾಗಗಳನ್ನು ನಿಯಮಿತವಾಗಿ ಪರಿಶೀಲಿಸಿ ಮತ್ತು ನಯಗೊಳಿಸಿ.